ಸಿದ್ದರಾಮಯ್ಯ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಹೇಳುವುದನ್ನು ಒಪ್ಪದೇ ಇಲ್ಲ. ಯಾವುದೋ ಒಂದು ಸಮುದಾಯದ ಅಭಿವೃದ್ಧಿಗೆ ಇರುವಂತಹ ಹಣವನ್ನು ದುರುಪಯೋಗ ಮಾಡಿದಾಗ ಈ ಅಧಿಕಾರಕ್ಕೆ ಬರುವುದಕ್ಕಾಗಿ ಅವರು ನಮ್ಮ ಪಕ್ಷದ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡಿದ್ರು. ಇಲ್ರಿ, ಅದು 187 ಕೋಟಿ ಹಗರಣ ಅಲ್ಲ, ಅದು 89 ಕೋಟಿ ಅಂತ ಹೇಳಿದ್ರು ಒಪ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ಪರ್ಸೆಂಟ್ ಅಂತ ಹೇಳ್ತೀರಾ? ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ ಯಾರಿಗೆ ಗೊತ್ತಾಗಲ್ಲ ಅನ್ಕೊಂಡಿರತ್ತೆ ಅಂತ 40% ಸಿಎಂ ಅಂತ ಪೋಸ್ಟ್ಗಳು ಹಚ್ಕೊಂಡು ಅಭಿಯಾನ ಮಾಡಿದ್ರು. ಹಿರಿಯರಾದ ದೇವೇಗೌಡರಿಗೆ, ಕುಮಾರಸ್ವಾಮಿಯವರಿಗೆ ಮೋಸ ಮಾಡಿಕೊಂಡು ತಂದೆ ಒಂದು ಗುಂಪು ಕಟ್ಕೊಂಡು ಆ ಗುಂಪನ್ನ ಹಳ್ಳ ಹಿಡಿಸಿ SC ST ಹಣವನ್ನ ತಗೊಂಡೋಗಿ ಬಿಟ್ಟಿ ಭಾಗ್ಯ ಕೊಡ್ತಾ ಇದಾರಲ್ಲ. ವೀಕ್ಷಕರೇ, BJP ಹಾಗೂ JDS ಪಾದಯಾತ್ರೆ 5ನೇ ದಿನಕ್ಕೆ ಕಾಲಿಟ್ಟಿದೆ. ಈಗಾಗಲೇ ಸಕ್ಕರೆ ನಾಡು ಮಂಡ್ಯವನ್ನ ದಾಟಿ ಮುಂದೆ ಸಾಕ್ತಾ ಇರುವಂತಹ ಈ ಒಂದು ಪಾದಯಾತ್ರೆ, ನಿಮ್ಮ ಜೊತೆ ಈ ಒಂದು ಪಾದಯಾತ್ರೆಯಲ್ಲಿ ಏನು ಭಾಗವಹಿಸಿರುವಂತಹ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿದ್ದಾರೆ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಕೂಡ. ಸೊ ಈ ಒಂದು ಪಾದಯಾತ್ರೆಯಲ್ಲಿ ಅವರು ಕೂಡ ಭಾಗವಹಿಸಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ. ಮೊದಲನೇದಾಗಿ ಕ್ಯಾಪ್ಟನ್ ಆಗಿದ್ದಂಥವ್ರು ತಾವು ಏನು ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದಂಥವ್ರು. ಸೊ ಇದೀಗ ಈ ಹೋರಾಟ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈ ಒಂದು ಪಾದಯಾತ್ರೆ, ಏನ್ ಹೇಳಕ್ ಬಯಸ್ತೀರಾ ಸರ್ ಮೊದಲನೇದಾಗಿ? ನೀವೊಂದು ಪ್ರಶ್ನೆ ಕೇಳಿದ್ರಿ, ಸೇನೆಯಲ್ಲಿ ಇದ್ದುಕೊಂಡು ಈ ಹೋರಾಟ ಏನನ್ನಿಸ್ತದೆ ಅಂತ ಹೇಳಿ. ನಾನು ನಮ್ಮ ಸ್ನೇಹಿತರ ಜೊತೆಗೆ ಮಾತಾಡ್ತಾ ಇದ್ದೆ, ಈ ಪಾದಯಾತ್ರೆ ಮಾಡ್ತಿರ್ಬೇಕಾದ್ರೆ ನಮ್ಮ ಸೇನೆಯಲ್ಲಿ ನಾವು ರೂಟ್ ಮಾರ್ಚ್ ಅಂತ ಹೇಳ್ತೀವಲ್ಲ, ಅದು ನೆನಪಾಗ್ತಿತ್ತು. ಎರಡನೇದು, ಸೇನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ರಾಷ್ಟ್ರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದು, ಏನೇ ಆಗಲಿ ರಾಷ್ಟ್ರಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ. ಆದರೆ ದೇಶದ ಅಂತರಂಗದಲ್ಲಿ ಇದ್ದುಕೊಂಡು ರಾಷ್ಟ್ರದ ಬಗ್ಗೆ ಚಿಂತನೆ ಮಾಡುವುದು ಕೂಡ ಒಬ್ಬ ಯೋಧನ ಕರ್ತವ್ಯ, ಒಬ್ಬ ನಾಗರಿಕನ ಕರ್ತವ್ಯ. ಇವತ್ತು ಯಾಕೆ ಈ ಪಾದಯಾತ್ರೆ ಆಗ್ತಾ ಇದೆ ಅಂತ ಹೇಳೋದನ್ನು ಆಲೋಚನೆ ಮಾಡಿದಾಗ ಇನ್ನಷ್ಟು ಹೆಚ್ಚು ಉತ್ಸಾಹದಿಂದ ಅಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಒಂದು ರಾಜಕೀಯ ವ್ಯವಸ್ಥೆಯ ಮೂಲಕ ಒಬ್ಬ ನಾಡಿನ ಸಾರ್ವಜನಿಕ, ಒಬ್ಬ ಸಾಮಾನ್ಯ ವ್ಯಕ್ತಿ ಏನು ಅಪೇಕ್ಷೆ ಪಡ್ತಾನೆ? ಅದನ್ನ ಕೊಡ್ಲಿಕ್ಕೆ ಚುನಾಯಿತ ಸರ್ಕಾರಗಳು ವಿಫಲ ಆದ ಸಂದರ್ಭದಲ್ಲಿ ಸಿಕ್ಕ ಅವಕಾಶವನ್ನು ದುರ್ಬಳಕೆ ಮಾಡಿಕೊಂಡಾಗ, ಸ್ವಾರ್ಥಪೂರಿತ ರಾಜಕಾರಣ ಮಾಡಿದಾಗ, ಕುಟುಂಬ ರಾಜಕಾರಣ ಮಾಡಿದಾಗ, ಭ್ರಷ್ಟಾಚಾರದಲ್ಲಿ ತನ್ನನ್ನು ತೊಡಗಿಸಿಕೊಂಡಾಗ, ಯಾವುದೋ ಒಂದು ಸಮುದಾಯದ ಅಭಿವೃದ್ಧಿಗಿರುವಂತಹ ಹಣವನ್ನು ದುರುಪಯೋಗ ಮಾಡಿದಾಗ, ನಾನು ಹೇಳ್ತಿದ್ದಕ್ಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದ ದುರುಪಯೋಗ ಆಗಿರುವಂಥದ್ದನ್ನು ಕಂಡಾಗ, ಇಲ್ಲ ಕೌಟುಂಬಿಕ ರಾಜಕಾರಣ ಅಂತ ಹೇಳಿದೆ. ಒಂದು ವ್ಯವಸ್ಥೆನಲ್ಲಿ ದೊಡ್ಡ ಜನಸಂಖ್ಯೆಗೆ ಅವಕಾಶಗಳನ್ನ ಕಲ್ಸ್ಕೊಡ್ಬೇಕು ಅಂತ ಮೂಢ ಏನು ಸೈಟ್ಗಳನ್ನ ಮಾರಿ ಜನಸಾಮಾನ್ಯರಿಗೆ ಕೊಡ್ತಾ ಇತ್ತು, ಅದನ್ನು ದುರ್ಬಳಕೆ ಮಾಡಿದಾಗ ನೀವು ಹೇಗೆ ಸಮಾಜದಲ್ಲಿ ಒಂದು ಸಾರ್ವಜನಿಕ ಅಭಿಪ್ರಾಯ ರೂಪಿಸ್ತೀರಿ? ಪಾದಯಾತ್ರೆಗಳು ಈಗ ಮಾತ್ರ ಅಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಜನಮಾನಸದಲ್ಲಿ ಸತ್ಯದ ಕಡೆಗೆ, ಧರ್ಮದ ಕಡೆಗೆ, ನ್ಯಾಯದ ಕಡೆಗೆ ಜನರ ಮನಸ್ಸನ್ನು ತಿರುಗಿಸ್ಲಿಕ್ಕೆ ಇರುವಂತ ಸಾರ್ವಜನಿಕ ಅಭಿಪ್ರಾಯ ಮೂಡಿಸ್ಲಿಕ್ಕೆ ಇರುವಂತ ಒಂದು ಒಳ್ಳೆಯ ಅವಕಾಶ. ಹಾಗಾಗಿ ತುಂಬಾ ಸಂತೋಷದಿಂದ ಈ ಹಗರಣಗಳನ್ನ ಜನಸಾಮಾನ್ಯರ ಮನಸ್ಸಿಗೆ ಮುಟ್ಟುವುದಕ್ಕೆ, ಮತ್ತು ನೀವು ಅಧಿಕಾರ ಕೊಟ್ಟು ಅಧಿಕಾರಕ್ಕೆ ತಂದಿರುವಂತಹ ಒಂದು ರಾಜಕೀಯ ಪಕ್ಷ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಉಪಮುಖ್ಯಮಂತ್ರಿಗಳಾದ DK ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಿಮ್ಗೆ ಮೋಸ ಮಾಡ್ತಾ ಇದೆ? ಈ ಒಂದು ಪಾದಯಾತ್ರೆಯ ಮೂಲಕ ಈ ಹಗರಣಗಳನ್ನ ಬಯಲು ಮಾಡಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಈ ಭ್ರಷ್ಟಾಚಾರದ ವಿರುದ್ಧ, ಸ್ವಜನ ಪಕ್ಷಪಾತದ ವಿರುದ್ಧ, ಸ್ವಾರ್ಥಪೂರಿತ ರಾಜಕಾರಣದ ವಿರುದ್ಧ, ಕೌಟುಂಬಿಕ ರಾಜಕಾರಣದ ವಿರುದ್ಧ, ಮತ್ತು ಈ ಅಧಿಕಾರಕ್ಕೆ ಬರುವುದಕ್ಕಾಗಿ ಅವರು ನಮ್ಮ ಪಕ್ಷದ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡಿದರು. ಅವರ ಪಕ್ಷದ ರಾಜ್ಯ ಅಧ್ಯಕ್ಷೇ ಹೇಳಿದರು, ಅದು ಪ್ರಚಾರಕ್ಕಾಗಿ ಮಾಡಿದ್ದು 40% ಕಮಿಷನ್ ಹೇಳುವಂಥದ್ದನ್ನು. ಈ ರೀತಿಯ ಒಂದು ಭ್ರಷ್ಟ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಮೂಡಿಸುವುದಕ್ಕಾಗಿ ನಾವೆಲ್ಲ ಕಳೆದ ಇದು 5ನೇ ದಿವಸ, ಇವತ್ತು 5ನೇ ದಿವಸದ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಟ್ಟು ಜನರ ಉತ್ಸಾಹ ನೋಡಿದಾಗ ಎಲ್ಲೋ ಒಂದು ಕಡೆ ಜನರ ಮನಸ್ಸಿಗೆ ಇದು ಮುಟ್ಟಿದೆ. ಇದು ಸರ್ ಈಗ ಪಾದಯಾತ್ರೆ ಅಂತ ಮಾಡ್ತಾ ಇದ್ದೀರಾ, ಆದ್ರೆ ನನಗಿರುವಂತ ಪ್ರಶ್ನೆ, CM ಸಿದ್ದರಾಮಯ್ಯನವರು ಹಿಂದೆ ಕೂಡ 5 ವರ್ಷ ಏನು ಪೂರ್ಣಾವಧಿಯ CM ಆಗಿ ಏನು ಕಾರ್ಯನಿರ್ವಹಿಸಿದಂಥವ್ರು. ಸೊ ಎಲ್ಲೋ ಒಂದು ಕಡೆ ಕಪ್ಪು ಚುಕ್ಕೆ ಇಲ್ಲ, ಭ್ರಷ್ಟಾಚಾರ ಇಲ್ಲ ಅನ್ನುವಂಥದ್ದು, ಸೊ ಯಾವುದೇ ಭ್ರಷ್ಟಾಚಾರ ಹಗರಣಗಳು ಅವ್ರ ಮೇಲೆ ಇರಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಕ್ಲೀನ್ ಹ್ಯಾಂಡ್ ಅಂತ ಅನ್ಸ್ಕೊಂಡಂಥವ್ರು. ಸೊ ಅವರ ಮೇಲೆ ಈ ಒಂದು ಆರೋಪ ಬಂದಿರುವಂಥದ್ದು ಮತ್ತೊಂದು ಸಾರಿ ನೋಡೋದಾದ್ರೆ ಬಳ್ಳಾರಿ ಪಾದಯಾತ್ರೆ ಒಂದು ಸಾರಿ ತಿರುಗಿ ನೋಡಿದ್ರೆ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅದು ಒಂಥರ ಒಂದು ಐತಿಹಾಸಿಕ ಪಾದಯಾತ್ರೆ. ಎಲ್ಲೋ ಒಂದು ಕಡೆ ಒಂದು ಸಾಕಷ್ಟು ಏನೋ ಅವರ ಮೇಲೆ ನಿರೀಕ್ಷೆಗಳು, ಹಾಗೇನೆ ಒಂದಷ್ಟು ಬದಲಾವಣೆ ಬಯಸಿದಂತಹ ಒಂದು ಏನು ಪಾದಯಾತ್ರೆ ಅದು. ಸೊ ಆ ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ಹಗರಣಗಳ ವಿರುದ್ಧ ಮಾಡಿದಂತಹ ಏನು ಪಾದಯಾತ್ರೆ ಮಾಡಿದಂತಹ ಸಿದ್ದರಾಮಯ್ಯನವರು ಈಗ ಅವರ ವಿರುದ್ಧವೇ
ಅವರು ಸಿಎಂ ಆಗಿರುವ ಒಂದು ಕಾಲಾವಧಿಯಲ್ಲಿ ಅವರ ವಿರುದ್ಧವೇ ಒಂದು ಪಾದಯಾತ್ರೆ ಮಾಡುವಂತ ಪರಿಸ್ಥಿತಿ, ಈ ಬಗ್ಗೆ ಏನ್ ಹೇಳ್ತೀರಾ? ಪಾದಯಾತ್ರೆಗಳು ಹಾಗೇನೆ ಸಿಎಂ ಸಿದ್ದರಾಮಯ್ಯ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಲೋಹಿಯ ಸಮಾಜವಾದದ ಆಧಾರದಲ್ಲಿ ತಮ್ಮ ಬದುಕನ್ನ ರೂಪಿಸಿಕೊಂಡವರು, ತಮ್ಮ ರಾಜಕೀಯ ಬದುಕನ್ನು ರೂಪಿಸಿಕೊಂಡವರು. ತುಂಬಾ ಶ್ರೇಷ್ಠವಾದ ಸಿದ್ಧಾಂತದ ಕಡೆಗೆ ಅವರ ಯಂಗ್ ಏಜಸ್ ಏಜ್ ನಲ್ಲಿ ಮಾರು ಹೋದವರು. ಆದ್ರೆ ಅಲ್ಲಿಂದ ಇಲ್ಲಿಗೆ ಕಾವೇರಿ ನದಿನಲ್ಲಿ ಬಹಳಷ್ಟು ನೀರು ಹರಿದು ಹೋಗಿದೆ. ತಾವೇ ಕೇಳಿದಿರ ಅಂತ ಅಂದ್ಕೊಳ್ತೀನಿ ನೀವು ಮಾಧ್ಯಮದಲ್ಲಿರುವವರು. ಇಲ್ರಿ, ಅದು 187 ಕೋಟಿ ಹಗರಣ ಅಲ್ಲ, ಅದು 89 ಕೋಟಿ ಅಂತ ಹೇಳಿದ್ರು ಒಪ್ಕೊಂಡಿದ್ದಾರೆ. ಅದರ ಅರ್ಥ ಏನು? ಅವರೇ ಫೈನಾನ್ಸ್ ಮಿನಿಸ್ಟ್ರು, ಅವರೇ ಫೈನಾನ್ಸ್ ಮಿನಿಸ್ಟರ್ ಆಗಿರುವಾಗ ಅವರ ಮೂಗಿನ ಕೆಳಗೆ ಇದೆಲ್ಲ ಆಗ್ತಿರ್ಬೇಕಾದ್ರೆ ಏನ್ ಮಾಡ್ತಾ ಇದ್ರು ಅವ್ರು? ಹಾಗಾದ್ರೆ ಈಗ ಒಂದು ಡಿನೋಟಿಫೈ ಮಾಡುವಂತ ಅವಕಾಶಗಳು ಸರ್ಕಾರಕ್ಕಿದೆ, ಮಾಡಿದ್ದಾರೆ. ಅದಾದ್ಮೇಲೆ ಅವರು ಭಾವಮೈದನ ಯಾರೋ ತಗೊಂಡ್ರು, ಅದನ್ನ ಯಾರಿಗೋ ಮಾರಿದ್ರು, ಅದನ್ನ ಎಕ್ವೈರ್ ಮಾಡಿದ್ರು, ಒಂದ ಸೈಟ್ಗಳನ್ನ ಕೊಡಬೇಕಾಯ್ತು. ಅಲ್ಲೇ ತಗೋಬೇಕಿತ್ತು, ಅಲ್ಲಿ ಇವತ್ತಿಗೆ 45 ಸೈಟ್ ಖಾಲಿ ಇದೆಯಂತೆ, ಅದ್ ಯಾಕೆ ವಿಜಯನಗರದಲ್ಲಿ ತಗೊಂಡ್ರು? ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಲ್ಲ. ಸೊ ಅವರು ಇಮೇಜ್ ನಾವು ಪ್ರೊಜೆಕ್ಟ್ ಮಾಡಿದಾಗಿರುತ್ತೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ದೆ ಯಾರಿಗೆ ಗೊತ್ತಾಗಲ್ಲ ಅಂದ್ಕೊಂಡಿರತ್ತೆ ಅಂತ. ನಾನು ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಹೇಳೋದನ್ನ ಒಪ್ಪದೇ ಇಲ್ಲ, ಖಂಡಿತವಾಗಿಲ್ಲ. ಅವರು ಥ್ರೂ ಔಟ್ ಭ್ರಷ್ಟಾಚಾರ ಮಾಡಿಯೇ ಬಂದಿರುವಂಥದ್ದು, ಆದರೆ ಎಲ್ಲೋ ಸಿಕ್ಕಾಕೊಂಡಿರಲಿಲ್ಲ ಅಷ್ಟೇ. ಇವತ್ತು ಒಂದಕ್ಕೊಂದು ಹೊರಗಡೆ ಬರ್ತಾ ಇದೆ. ಇಟ್ಸ್ ಓನ್ಲಿ ಮ್ಯಾಟರ್ ಆಫ್ ಟೈಮ್. ಹೊರಗಡೆ ಏನು ಇಮೇಜ್ ಕ್ರಿಯೇಟ್ ಆಗಿತ್ತು ಯಾವುದೋ ಕಾರಣಕ್ಕಾಗಿ, ಅದೇ ಸತ್ಯ ಇರಬೇಕಂತಿಲ್ಲ ಅಲ್ವಾ? ಮತ್ತೆ ಭ್ರಷ್ಟಾಚಾರದ ವಿರುದ್ಧ ಕ್ಲೀನ್ ಇಮೇಜ್ ಇಟ್ಕೊಂಡ ಸಿದ್ದರಾಮಯ್ಯ ಅವರು ಯಾಕೆ ಇವತ್ತು ಇದನ್ನು ಮಾಡ್ತಾ ಇದ್ದಾರೆ? ಯಾಕೆ 89 ಕೋಟಿ ಹಗರಣ ಯಾವುದೋ ಚಿನ್ನದ ಅಂಗಡಿ ವ್ಯಾಪಾರಿಗೆ, ಮದ್ದಿನ ಅಂಗಡಿ ವ್ಯಾಪಾರಿಗೆ ಹೋಗಿದೆ ಅಂತ ಹೇಳಿ ಒಪ್ಕೊಳ್ತಾರೆ? ಇವತ್ತು ಯಾಕೆ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಸೈಟ್ಗಳನ್ನು ತಗೊಳ್ಬೇಕಾದ್ರೆ ಆ ಸೈಟ್ಗಳನ್ನು ವಿಜಯನಗರದಲ್ಲಿ ಯಾಕೆ ತಗೊಂಡ್ರು? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ವಾ? ಸೊ ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ಇರ್ಬೇಕಾದ್ರೆ ಬರೀ ಇಮೇಜ್ ಇಟ್ಕೊಂಡ್ರೆ ಸಾಕಾಗ್ಲಿಲ್ಲ. ಜನಸಾಮಾನ್ಯರ ಮನಸ್ಸಲ್ಲಿ ಈ ಗೊಂದಲ ಇದೆ. ಹಿಂದೆ ಬಹಳ ಸಾರಾಸಗಟಾಗಿ ರಾಜಕೀಯ ಪಕ್ಷಗಳ ಮೇಲೆಲ್ಲ ಆಪಾದನೆ ಮಾಡಿದ್ರು, 40% ಸಿಎಂ ಅಂತ ಪೋಸ್ಟರ್ ಹಚ್ಕೊಂಡು ಅಭಿಯಾನ ಮಾಡಿದ್ರು. ಅವ್ರು ನೇರವಾಗಿ ಪ್ರಾಮಾಣಿಕವಾಗಿದ್ರೆ ಈಗ ಉತ್ತರ ಕೊಡ್ಬೇಕಲ್ಲ. ಇವತ್ತು ಈ ಪರಿಸ್ಥಿತಿನಲ್ಲಿ ಅವರಿಗೆ ಮುಖ ತಗ್ಗಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ, ಸಿಕ್ಕಾಕೊಂಡಿದ್ದಾರೆ, ಒಪ್ಕೊಳ್ಬೇಕಾಗಿದೆ ಇವತ್ತು. ಈಗ ತಮ್ಮ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಕಳೆದ ಬಾರಿ 40% ಬಹಳ ಸದ್ದು ಮಾಡಿತು, ಅದೇ ರೀತಿ ಏನು ಪೇಸಿಎಂ ಅಂತ ಕೂಡ ಮಾಡಿದ್ರು. ಸೊ ಆ ನಿಟ್ಟಿನಲ್ಲಿ ನೋಡೋಕೋದ್ರೆ ಎಲ್ಲೋ ಒಂದ್ ಕಡೆ ತಾವು ತಮ್ಮ ಏನು ಬಿಜೆಪಿ ಪಕ್ಷ ಕೂಡ ಸಾಕಷ್ಟು ಹಗರಣ ಮಾಡಿದೆ ಅನ್ನುವಂಥದ್ದು ಜನರಿಗೆ ಅಂತಂದ್ರೆ ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ರು ಹಿಂದಿನ ಬಾರಿ. ಸೊ ಅದೆಲ್ಲ ಒಂದ್ ಕಡೆ ಯಶಸ್ವಿ ಆಯ್ತು. ಸೊ ಅವರ ಏನು ಗ್ಯಾರಂಟಿ ಯೋಜನೆಗಳು ಮತ್ತೊಂದು ಅಥವಾ ಸರ್ಕಾರದ ವೈಫಲ್ಯವೋ, ಒಟ್ಟಾರೆ ಮತ್ತೊಮ್ಮೆ ಅವರಿಗೆ ಅಧಿಕಾರ ಸಿಗುವಂತಾಯ್ತು. ಆದ್ರೆ ಈಗ ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ಪರ್ಸೆಂಟ್ ಅಂತ ಹೇಳ್ತೀರಾ? ನೋಡಿ, ಹಿಂದಿನ ಚುನಾವಣೆಯ ಸಂದರ್ಭದಲ್ಲಿ ಇದನ್ನೇ ಒಂದು ಚುನಾವಣೆ ಇಶ್ಯೂವಾಗಿ ಇಟ್ಕೊಂಡು ಅಧಿಕಾರಕ್ಕೆ ಬಂದ್ರು. ಈ ಕಳೆದ 1.5 ವರ್ಷದಲ್ಲಿ ಇದ್ರ ಬಗ್ಗೆ ಎಲ್ಲಾದ್ರೂ ಮುಂದೆ ಹೋಗಿದಾರ? ನಮ್ಮ ಹತ್ರ ದಾಖಲೆ ಇದೆ, ನಮ್ಮ ಹತ್ರ ಅದಿದೆ, ನಮ್ಮ ಹತ್ರ ಇದಿದೆ ಅಂತ ಹೇಳ್ಕೊಂಡು ಹೇಳ್ತಿದ್ರು ಇಲ್ವಾ? ಟಿವಿ ಮಾಧ್ಯಮಗಳೆಲ್ಲ ತೋ ಹೇಳ್ತಾ ಇದ್ರು, ನಮ್ಗೆ ಇವ್ರಿಗೆ ಬರ್ದು ಲೆಟ್ರ್ ಇದೆ, ನಮ್ಮ ಹತ್ರ ಈ ದಾಖಲೆ ಇದೆ, ಎಲ್ಲ ಪ್ರೊಡ್ಯೂಸ್ ಮಾಡ್ತೀವಿ ಅಂತ. 1.5 ವರ್ಷ ಏನು ಕಣ್ಣು ಮುಚ್ಕೊಂಡು ಏನ್ ಮಾಡ್ತಾ ಇದ್ರಿ? 1.5 ವರ್ಷ ಈಗ ಇಬ್ರು ಸಬ್ ಇನ್ಸ್ಪೆಕ್ಟರ್ದು ಏನ್ ಹೇಳ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕಾಂಟ್ರಾಕ್ಟ್ ಒಬ್ಬ ಆತ್ಮಹತ್ಯೆ ಚೀಟಿ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಮ್ಮ ಮೇಲೆ ಸುಳ್ಳು ಆಪಾದನೆ ಮಾಡಿ ಪ್ರಚಾರಕ್ಕಾಗಿ ಮಾಡಿದೆ ಅಂತ ಹೇಳಿ ಅಧ್ಯಕ್ಷ ಹೇಳಿದ ಮಾತನ್ನು ನಾನು ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸುಳ್ಳು ಅಪಪ್ರಚಾರ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದರು. ಪ್ರಾಮಾಣಿಕವಾಗಿ ದಾಖಲೆಗಳು ಇದ್ದಿದ್ರೆ ಇನ್ವೆಸ್ಟಿಗೇಟ್ ಮಾಡಬೇಕಿತ್ತು ಬೇಡವಾ? ರಾಜ್ಯದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿ ಇಲ್ವಾ? ಅದು ಮಾಡಿಲ್ಲ. ಏನ್ ಮಾಡಿದ್ರು? ಎಲ್ಲೋ ಚುನಾವಣೆ ಆಗ್ತಾ ಇತ್ತು, ಇಲ್ಲಿ ಇದು ಕರ್ನಾಟಕ ATM ಮಾಡಿಕೊಂಡು ಆ ಪಾಪ ಜನಸಾಮಾನ್ಯರು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಯಾರಿಗೆ ದುಡ್ಡು ಕೊಡ್ತಾ ಇರೋದು? ಅವ್ರ ಹಣ ತಿಂದು ನುಂಗಿ ಅದನ್ನ ಎಲ್ಲೋ ಚುನಾವಣೆ ಖರ್ಚು ಮಾಡಿಕೊಂಡು ಇವತ್ತು ನಾನು ಬಹಳ ಪ್ರಾಮಾಣಿಕ, ನನ್ನ ಇಮೇಜ್ ಕ್ಲೀನ್ ಆಗಿದೆ ಅಂತಂದ್ರೆ ಜನ ಒಪ್ತಾರ? ಇದನ್ನ ಚುನಾವಣೆ ಬಗ್ಗೆ ಮಾತಾಡ್ತಿರೋದು ಅಥವಾ? ಹಾ, ನ್ಯಾಚುರಲಿ ಈಗಿರೋ ಸುದ್ದಿ ಅದೇ. ಇನ್ವೆಸ್ಟಿಗೆ ಅಲ್ಲಿಗೆ ಹೋಗಿದೆ ಹೇಳೋದು ಸತ್ಯ, ಎಲ್ರಿಗೂ ಗೊತ್ತಿದೆ, ನಿಮ್ಗೆ ಗೊತ್ತಿದೆ, ನನಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಈಗ ಒಂದು ನಮ್ಮ ವಿನಂತಿ ಏನಿದೆ, ಒಂದು ಜನಸಾಮಾನ್ಯರ ಹಣವನ್ನು ತಿಂದು ತೆಗೆದಿರಿ ನೀವು. ಒಂದು ಯಾವುದಾದ್ರೂ ಆರ್ಡರ್ ಮಾಡಬೇಕಿತ್ತು ಎನ್ಕ್ವೈರಿ, ಅದು ಮಾಡಿಲ್ಲ. ಈ ಕಡೆಯಿಂದ ಸೈಟ್ ಹಗರಣ ಮಾಡಿಕೊಂಡು ತಮ್ಮ ಕುಟುಂಬದವರಿಗೆ ಪಾಸ್ ಲೊಕ್ಯಾಲಿಟಿಲಿ ಸೈಟ್ ಕೊಡಿಸಿದ್ದೀರಿ. ಸರ್ಕಾರದಲ್ಲಿ ಇರುವಂಥ ಕಾನೂನುಗಳನ್ನು ದುರ್ಬಳಕೆ ಮಾಡಿಕೊಂಡು ಏನೋ ಸ್ವಾರ್ಥಕ್ಕಾಗಿ ಉಪಯೋಗ ಮಾಡಿಕೊಂಡಿದ್ದೀರಿ. ಫೇಸ್ ಇಟ್. ಇವತ್ತು ಮಾನ್ಯ ರಾಜ್ಯಪಾಲರು ಅವ್ರ ಹತ್ರ ಶೋಕಾಸ್ ನೋಟಿಸ್ ಕೊಟ್ಟು ಮಾಹಿತಿ ಕೇಳಿದ್ದಾರೆ, ಉತ್ತರ ಕೊಟ್ಟಿದ್ದೀರಾ?
ಅದು ಕೂಡ ಏನು ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿರೋದು ಎಲ್ಲೋ ಒಂದ್ ಕಡೆ ರಾಜ್ಯಪಾಲರನ್ನ ಹಾಗೇನೆ ಏನು ರಾಜಭವನವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಬಿಜೆಪಿ. ನೀವು ದಯವಿಟ್ಟು ಟಿ ಜೆ ಅಬ್ರಹಾಂ ಅವರು ಕೇಳಿ, ಯಾಕೆ ನೀವು ಕಂಪ್ಲೇಂಟ್ ಕೊಟ್ರಿ ದೊಡ್ಡ ಬ್ಲಾಕ್ ಮೇಲರ್ ಅಂತ ಹೇಳ್ತಾರೆ. ಈಗ ಆಯ್ತಪ್ಪ, ಟಿ ಜೆ ಅಬ್ರಹಾಂ ಅವರು ಬ್ಲಾಕ್ ಮೇಲರ್, ಗವರ್ನರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಒಂದ್ ಕಂಪ್ಲೇಂಟ್ ಬಂದ್ರೆ ಆ ಕಂಪ್ಲೇಂಟ್ ಬಗ್ಗೆ ವಿಚಾರಿಸ್ಬೇಕು, ಬೇಡುವ ಸಮಜಾಯಿಸಿಕೆ ಕೊಡ್ಲಿ, ಸುಳ್ಳು ಅಂತೇಳಿ ಪ್ರೂವ್ ಮಾಡ್ಲಿ. ಸಿ ಟಿ ಜೆ ಅಬ್ರಹಾಂಗೆ ಆತರ ಆಪಾದನೆ ಮಾಡೋದನ್ನ ಒಪ್ಕೊಳ್ಳಲ್ಲ. ಅವರೊಬ್ಬ ಸಾಮಾಜಿಕ ಕಾರ್ಯಕರ್ತ, ಈ ಹಿಂದೆ ಬೇರೆ ಪ್ರಮುಖರ ಮೇಲೂ ಈ ತರ ಕಂಪ್ಲೇಂಟ್ ಕೊಟ್ಟಿದ್ರು. ಸ್ವಲ್ಪ ಆಕ್ಟಿವಿಸ್ಟ್ ಅಂತ ಕರೀರಿ, ಪರವಾಗಿಲ್ಲ. ಈಗ ಅವರೇನು ನೇರವಾಗಿ ಒಪ್ಕೊಂಡಿದ್ದಾರೆ ಗವರ್ನರು, ನನ್ನ ಹತ್ರ ಈ ತರ ಒಂದು ಕಂಪ್ಲೇಂಟ್ ಬಂದಿದೆ, ಇದ್ರ ಬಗ್ಗೆ ವಿವರ ಕೊಡಿ ಅಂತ ಹೇಳಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಯಾ ಒಬ್ಬ ಸಾಮಾನ್ಯ ವ್ಯಕ್ತಿ ಆದರೂ ಕೂಡ ಕಂಪ್ಲೇಂಟ್ ಬಂದಾಗ ಇದಕ್ಕೊಂದು ಜವಾಬು ಕೊಡಿ ಅಂತ ಹೇಳಬೇಕೋ ಬೇಡುವ? ಯಾಕೆ ಜವಾಬು ಕೊಡ್ತಾ ಇಲ್ಲ? ಯಾಕೆ ಕ್ಯಾಬಿನೆಟ್ ಅಲ್ಲಿ ಒಂದು ನಿರ್ಣಯ ಮಾಡಬೇಕು? ಏನು ನಡೆದಿಲ್ಲ ಅಂತಂದ್ರೆ ಕ್ಯಾಬಿನೆಟ್ ನಿರ್ಣಯ ಯಾಕೆ ಮಾಡಬೇಕು? ಯಾಕೆ ಗವರ್ನರ್ ಅಧಿಕಾರವನ್ನು ಪ್ರಶ್ನೆ ಮಾಡಬೇಕು? ನಿಮ್ಮಲ್ಲಿ ಏನೋ ಮುಚ್ಚಿಟ್ಕೊಳಕ್ ಇದೆ ಅನ್ನೋ ಕಾರಣಕ್ಕೆ ಇದೆಲ್ಲ ಮಾಡ್ತಾ ಇದ್ದೀರಿ, ಹೌದೋ ಅಲ್ವಾ? ಸೊ ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಈಗ ರಾಜ್ಯಪಾಲರು ಕೊಟ್ಟ ನೋಟಿಸ್ ಏನು ಉತ್ತರ ಕೊಡ್ತಾರೆ ನೋಡೋಣ ಏನಾಗುತ್ತೆ ಅಂತ ಹೇಳ್ಕೊಂಡು. ಇಷ್ಟಕ್ಕೆ ಸೀಮಿತ ಆಗುದಿಲ್ಲ. ಈಗ ನಾವೊಂದು ಒಂದು 7 ದಿನದ ಪಾದಯಾತ್ರೆ ಮಾಡಿ ಮುಗಿಸ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗಿ ಸಾಧ್ಯ ಇಲ್ಲ. ದಿಸ್ ವಿಲ್ ಬಿ ಟೇಕನ್ ಟು ಎ ಲಾಜಿಕಲ್ ಎಂಡ್, ದಿಸ್ ವಿಲ್ ಬಿ ಟೇಕನ್ ಟು ಎ ಲಾಜಿಕಲ್ ಎಂಡ್. ಆ ಇಮೇಜ್ ಅಂತ ಹೇಳಿದ್ರಲ್ವಾ, ಇವತ್ತೇನಿದೆ ಇಮೇಜ್? ಇವತ್ತು ಜನಸಾಮಾನ್ಯನ ಕೇಳಿ, ಏ ತಿನ್ನಿದ್ದಾರೆ ಬಿಡ್ರಿ ಅಂತ ಹೇಳ್ತಾರೆ. ಅವರೇ ಹೇಳಿದ್ರಲ್ಲ 99 ಕೋಟಿ ಅಲ್ಲೆಲ್ಲ ಹೋಗ್ಬಿಟ್ಟಿದೆ ಅಂತ. ನೀವೇ ಆಲೋಚನೆ ಮಾಡಿ, ಇದು ಒಂದು ಸರ್ಕಾರದ ನಿಗಮಕ್ಕಿಟ್ಟಂತ ಹಣ. ನೀವು ಹೆಂಗೆ ಅಕೌಂಟ್ ಓಪನ್ ಮಾಡ್ತೀರಿ? ಮತ್ತೆ ಅಕೌಂಟ್ ಇತ್ತಲ್ಲ ಆಲ್ರೆಡಿ, ಯಾರನ್ನ ಕೇಳಿ ಅಕೌಂಟ್ ಓಪನ್ ಮಾಡಿದ್ರಿ? ಪರ್ಮಿಷನ್ ಯಾರು ಕೊಟ್ಟರು ನಿಮಗೆ? ಹಣ ಯಾಕೆ ಒಂದು ಆಭರಣದ ಅಂಗಡಿಗೆ ಟ್ರಾನ್ಸ್ಫರ್ ಮಾಡಿದಿರಿ? ಜ್ಯುವೆಲ್ರಿ ಅಂಗಡಿಗೆ, ಮದ್ಯದ ಅಂಗಡಿಗೆ ಯಾಕೆ ಟ್ರಾನ್ಸ್ಫರ್ ಮಾಡಿದಿರಿ? ಆ ಹಣ ಎಲ್ಲಿ ಹೋಯ್ತು? ಯಾಕೆ ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ? ಏನು ದಾಖಲೆ ಇಲ್ಲದೆ ಮಾತಾಡ್ತಿಲ್ಲ? ನಿಮ್ಮ ಹಂಗೆ ಪಿ ಎಸ್ ಎಂ ಅಂತ ಗೋಡೆಗೆ ಪೋಸ್ಟರ್ ಅಂಟಿಸ್ಕೊಂಡು ನಾವು ಅಭಿಯಾನ ಮಾಡ್ತಾ ಇಲ್ಲ? ನಮ್ಮ ಪ್ರಶ್ನೆ ಕೇಳ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು, ನೀವು ರಾಜ್ಯದ ಜನತೆಗೆ ಉತ್ತರ ಕೊಡಬೇಕು. ನೀವು ನಿಮ್ಮ ಕಿಸೆಯಿಂದ ಹಣ ಕೊಟ್ಟಿಲ್ಲ, ಇದು ರಾಜ್ಯದ ಜನತೆ ಹಣ. ಇದು ಅಂದರೆ ಒಂದು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಿರತ್ತಲ್ಲ, ಆ ಏನು ಬಹಳ ವ್ಯವಸ್ಥಿತವಾಗಿ ತಾನೊಬ್ಬ ಜನಪರವಾಗಿರುವಂಥ ರಾಜಕಾರಣಿ, ತಾನೊಬ್ಬ ಭ್ರಷ್ಟಾಚಾರ ರಹಿತ ರಾಜಕಾರಣಿ, ನಾನೊಬ್ಬ ಸಮಾಜವಾದಿ. ಇನ್ನು ಸ್ವಲ್ಪ ಆಳಕ್ಕಿಳಿದು ಹೇಳಬೇಕಂತ ಹೇಳಿದರೆ, ಯಾವ ಥರದ ಸಮಾಜವಾದಿ? ಹಿರಿಯರಾದ ದೇವೇಗೌಡರಿಗೆ, ಕುಮಾರಸ್ವಾಮಿಯವರಿಗೆ ಮೋಸ ಮಾಡಿಕೊಂಡು ತಂದೆ ಒಂದು ಗುಂಪು ಕಟ್ಕೊಂಡು ಆ ಗುಂಪನ್ನ ಹಳ್ಳ ಹಿಡಿಸಿ ಅಧಿಕಾರಕ್ಕಾಗಿ ಕಾಂಗ್ರೆಸ್ ಸೇರಿದಂಥ ವ್ಯಕ್ತಿ ಆತ. ಇಲ್ಲ ಅಂತ ಹೇಳಿ, ಸಮಾಜವಾದಿ ಅಧಿಕಾರಕ್ಕಾಗಿ ಯಾವತ್ತೂ ಹೋರಾಟ ಮಾಡಿರಲಿಲ್ಲ. ಅವರು ಅಹಿಂದ ಯಾಕೆ ಕಟ್ಕೊಂಡು ಇವತ್ತು ಅಹಿಂದ ಎಲ್ಲಿದೆ? ಅಹಿಂದದ ಹಿತರಕ್ಷಣೆ ಮಾಡುವವರಾಗಿದ್ರೆ ವಾಲ್ಮೀಕಿ ನಿಗಮದ ಹಣ ತಿಂದು ತೆಗ್ತಿದ್ರ? ಅಹಿಂದದ ಹಿತರಕ್ಷಣೆ ಮಾಡುವಂತ ಪ್ರಾಮಾಣಿಕ ಕಾಳಜಿ ಇದ್ದಿದ್ರೆ ಇವತ್ತು ಈ ತರ ಮಾಡ್ತಾ ಇದ್ರ? ಹಾಗಿದ್ರೆ ಹಿಂದುಳಿದ ಪರವಾಗಿ ಹಾಗೇನೆ ದಲಿತರ ಪರವಾಗಿ ಸೇಮ್ ಅಲ್ಲ? ಎಸ್ ಸಿ ಎಸ್ ಟಿ ಹಣ 14,000 ಕೋಟಿ ಅಂತ ಹೇಳ್ತಾರೆ. ಇವತ್ತು ಅವ್ರು ಹೇಳುದು 25,000 ಕೋಟಿ ರೂಪಾಯಿ ಯಾತಿ ಕೊಟ್ಟಿದ್ದಾರೆ? ಎಸ್ ಸಿ ಎಸ್ ಟಿಗಳ ಹಣ. ಅದಕ್ಕೆ ಕ್ರಿಮಿನಲ್ ಕೇಸ್, ಅದನ್ನು ದುರುಪಯೋಗ ಮಾಡಿದ್ರೆ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೋದು. ಆದ್ರೆ ಇವರದ್ದು ಆ ಬಿಟ್ಟಿ ಭಾಗ್ಯಕ್ಕೆ ದುಡ್ಡಿಲ್ಲ ಅಂತ ಹೇಳ್ಕೊಂಡು ಎಸ್ ಸಿ ಎಸ್ ಟಿಗೆ ಹಣವನ್ನ ತಗೊಂಡೋಗಿ ಬಿಟ್ಟಿ ಭಾಗ್ಯ ಕೊಡ್ತಾ ಇದಾರಲ್ಲ, ಇವ್ರು ನಿಜವಾಗ್ಲೂ ಅಹಿಂದದ ಪರವಾಗಿದಾರ? 10,000 ಕೋಟಿ ರೂಪಾಯಿ ಯಾರಿಗೆ? ಮೈನಾರಿಟಿಸ್ಗೆ ಕೊಡ್ತೀವಿ. ಯಾರಪ್ಪನ ಮನೆ ದುಡ್ಡಿದು? ಯಾಕೆ ನಮ್ಮ ಎಸ್ ಸಿ ಎಸ್ ಟಿಗಳು, ನಮ್ಮ ಹಿಂದುಳಿದ ವರ್ಗದವರು, ನಮ್ಮ ದೇಶ, ನಮ್ಮ ರಾಜ್ಯದ ಜನತೆ ಅಲ್ವಾ? ಅವ್ರು ಮಾತ್ರ ಪ್ರಮುಖನ ಇವ್ರಿಗೆ? ಸೊ ಈ ಇಮೇಜು ಮತ್ತು ವಾಸ್ತವಕ್ಕೆ ತುಂಬಾ ವ್ಯತ್ಯಾಸ ಇದೆ. ಸರ್ ಮಾತಾಡ್ತೀನಿ ಗಣೇಶ್ ಸರ್ ಜೊತೆಗೆ, ಮತ್ತೆ ಮಾತನ್ನ ಮುಂದುವರಿಸ್ತೀನಿ ಸರ್. ಈಗ ಏನು ತಾವ್ ಹೇಳಿದ್ರಿ, ದಲಿತರಿಗೆ ಮೀಸಲಿಟ್ಟ ಹಣ, ಹಿಂದುಳಿದವರಿಗೆ ಮೀಸಲಿಟ್ಟ ಹಣ ಅಂತ. ಸೊ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ, ದಲಿತ ವರ್ಗಕ್ಕೆ ಸೇರಿದಂತಹ ಶಾಸಕರುಗಳ ಬಗ್ಗೆ ಏನ್ ಹೇಳ್ತೀರಾ? ಇದು ಒಂದು ಇಶ್ಯೂ ದಲಿತರದ್ದು ನೀವು ಎತ್ತಿದ್ರಿ. ನೀವತ್ತು ಇಡೀ ರಾಜ್ಯದ ರಾಜಕಾರಣವನ್ನು, ಅಭಿವೃದ್ಧಿಯ ರಾಜಕಾರಣವನ್ನು ಕಳೆದ 1 ವರ್ಷ ಅವಲೋಕನೆ ಮಾಡಿ. ಎಲ್ಲಿ ಆದರೂ ಒಂದು ಹೊಸ ಅಭಿವೃದ್ಧಿಯ ಯೋಜನೆ ಶಂಕುಸ್ಥಾಪನೆ ಆಗಿದೆಯಾ? ಯಾಕಾಗಿಲ್ಲ? ಎಲ್ಲಿ ಹೋಯ್ತಿ ಹಣಗಳೆಲ್ಲ? ಹಾಗಾದರೆ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೀವಿ, ವರ್ಷಕ್ಕೆ 50,000-60,000 ಕೋಟಿ ರೂಪಾಯಿ ಹಣವನ್ನು ಅಭಿವೃದ್ಧಿಯ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡ್ತಾ ಇದ್ವು. ಯಾವುದೇ ಹೊಸ ಸರ್ಕಾರ ಬಂದಾಗ ಒಂದಷ್ಟು ಹೊಸ ಯೋಜನೆಗಳನ್ನು ಘೋಷಣೆ ಮಾಡುವಂಥದ್ದು, ಶಂಕುಸ್ಥಾಪನೆ ಮಾಡುವಂತಿದೆ. ಕರ್ನಾಟಕದಲ್ಲಿ ಕಳೆದ 1.5 ವರ್ಷದಲ್ಲಿ ಏನಾಗಿದೆ ಅಂತ ನೀವು ಆಲೋಚನೆ ಮಾಡಿ. ಇವತ್ತೇನಾದರೂ ಅಭಿವೃದ್ಧಿಯ ಕಾರ್ಯಕ್ರಮ ಕಾಣ್ತಾ ಇದ್ರೆ ಅದು ಕೇಂದ್ರದ ಯೋಜನೆಗಳು, ಅದು ಆಗ್ತಾ ಇದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವ ಯೋಜನೆಗಳು ಆಗ್ತಾ ಇಲ್ಲ. ಶಾಸಕರುಗಳಿಗೆ ಅವರ ಸ್ಥಳೀಯ ಅಭಿವೃದ್ಧಿ ಯೋಜನೆ ದುಡ್ಡು ಕೊಡಬೇಕಂದ್ರೆ ಮೀನಾಮೇಶ ಮಾಡ್ತಾರೆ. ಎಲ್ಲೋಯ್ತು ಹಾಗಾದ್ರೆ ದುಡ್ಡು? ಕಳೆದ ವರ್ಷದೇ ಬಂದಿಲ್ಲ ನೋಡಿ. ಕರ್ನಾಟಕ ವಿ ನೆವರ್ ಹ್ಯಾಡ್ ಎ ಡೆಫಿಸಿಟ್ ಬಜೆಟ್.
ಇಲ್ಲಿವರೆಗೆ ದುಡ್ಡು ಇತ್ತು ನಮ್ಮ ಹತ್ರ, ಯಾಕೆ ಯೋಜನೆಗಳಿಂದ ಈ ಒಂದು ಏನು ಅಭಿವೃದ್ಧಿ ಕೆಲಸಗಳಿಗೆ ಹಿನ್ನಡೆ ಆಗ್ತಾ ಇದೆ ಅಂತ ಅನಿಸ್ತದೆ ತಮಗೆ? ನೋಡಿ, ಗ್ಯಾರಂಟಿ ಯೋಜನೆ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನ ಎಲ್ಲಾ ಸರ್ಕಾರಗಳು ಎಲ್ಲಾ ಕಾಲದಲ್ಲೂ ಮಾಡಿದ್ದಾವೆ. ಈಗ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಯಡಿಯೂರಪ್ಪ ತಗೊಂಡು ಬಂದಾಯ್ತು. ಜನಸಾಮಾನ್ಯ ರೈತರಿಗೆ 10 horsepower ಪಂಪ್ವರೆಗೆ ಫ್ರೀ ಇದು ವಿದ್ಯುತ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಅಂತ ಯೋಜನೆಯನ್ನ ಸನ್ಮಾನ್ಯ ಬೊಮ್ಮಯ್ಯ ಅವರು ತಂದಿದ್ರು, ಅದನ್ನ ನಿಲ್ಲಿಸಿದ್ದಾರೆ. ಆಮೇಲೆ ರೈತರಿಗೆ ವರ್ಷಕ್ಕೆ 4,000 rupees ಕೇಂದ್ರ ಸರ್ಕಾರ ಒಂದು ಹಣದ ಜೊತೆಗೆ ಸೇರಿಸಿ ಕೊಡ್ತಾ ಇದ್ರು ಕೃಷಿ ಸನ್ಮಾನ್ ಯೋಜನೆಯಲ್ಲಿ, ಅದನ್ನ ನಿಲ್ಲಿಸಿದ್ದಾರೆ. ಹಾಗಾದ್ರೆ ಜನಸಾಮಾನ್ಯರ ಬಗ್ಗೆ ಕಾಳಜಿ ಇದೆಯಾ ಇವರಿಗೆ? ಈ ಬಿಟ್ಟಿ ಯೋಜನೆ ಯಾಕೆ ತಗೊಂಡು ಬಂದ್ರು? ಎಲ್ರಿಗೆ ನೇರವಾಗಿ ಮುಟ್ತಾ ಇದೆಯಾ? ಅದರ ದುರುಪಯೋಗ ಆಗ್ತಾ ಇದೆಯಾ? ಅದನ್ನ ಏನು ಅನಾಹುತಗಳಾಗ್ತಾ ಇದೆ? ನೀವು ನೋಡಿದಿರಿ, ಶಾಲೆಗೆ ಹೋಗುವ ವಿದ್ಯಾರ್ಥಿನಿಯರು ನಿಲ್ಲಿಸ್ಬಿಟ್ಟು ಅದು ದಯವಿಟ್ಟು ನಿಲ್ಲಿಸಿ ನಮ್ಗೆ ಶಾಲೆಗೆ ಬಸ್ಸಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂತ ಸಂಗತಿ ಕೇಳಿದಿರಿ. ಸೊ ಒಟ್ಟು ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಪೂರಕವಾದ ಆಡಳಿತ ನಡೆಸದೆ ಕೇವಲ ಅಧಿಕಾರದಲ್ಲಿ ಇರಬೇಕು ಅನ್ನೋ ಕಾರಣಕ್ಕಾಗಿ ನಾನು ಅಂದ್ಕೊಳ್ತೀನಿ, ಜನಸಾಮಾನ್ಯರು ಕೊಟ್ಟ ತೆರಿಗೆ ಹಣವನ್ನ ದುರುಪಯೋಗ ಮಾಡುವಂತ ಪ್ರವೃತ್ತಿ ಬಂದಿದೆ. ಇದು ಕೇವಲ ದಲಿತ ಶಾಸಕರು ಮಾತ್ರ ಅಲ್ಲ, ಯಾವ ಶಾಸಕರುಗಳಿಗೂ ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಈ ರೀತಿಯ SC/ST ನಿಗಮದ ಹಣ ಅಥವಾ ವಾಲ್ಮೀಕಿ ನಿಗಮದ ಹಣ ಇಲ್ಲ ಡೆವಲಪ್ಮೆಂಟ್ಗೆ ಆಗಬೇಕಾದ ಅಥವಾ ಕ್ಯಾಪೆಕ್ಸ್ ಅಂತ ಹೇಳ್ತೀವಲ್ಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹಣ, ಈ ಎಲ್ಲ ಹಣ ದುರುಪಯೋಗ ಆಗ್ತಾ ಇದೆ. ಈ ಹಣ ಜನಸಾಮಾನ್ಯರಿಗೆ ಮುಟ್ತಾ ಇಲ್ಲ. ರಾಜ್ಯದ ತೆರಿಗೆ ಸಂಗ್ರಹ ಕುಂಠಿತ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಮನಿ ಇನ್ ಸರ್ಕ್ಯುಲೇಷನ್ ಅರ್ನ್ಸ್ ಮೋರ್ ಮನಿ ಅಂತೇಳಿ 13-14 ಬಜೆಟ್ ಕೊಟ್ಟಂಥ ಸಿದ್ದರಾಮಯ್ಯ ಅವರಿಗೆ ಈ ಸಾಮಾನ್ಯ ಜ್ಞಾನ ಇಲ್ಲ ಅಂತ ಹೇಳಿದ್ರೆ, ಅಥವಾ ಈ ರೀತಿ ಅಪ್ರಾಮಾಣಿಕವಾದ ರೀತಿಯಲ್ಲಿ ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಜನರನ್ನು ಸೋಮಾರಿಗಳನ್ನು ಮಾಡುವುದು ರಾಜ್ಯದ ಆರ್ಥಿಕ ಪರಿಸ್ಥಿತಿಗೆ ದೊಡ್ಡ ಹೊಡೆತ ಕೊಡದೆ ಹೇಳುವ ಸಾಮಾನ್ಯ ಜ್ಞಾನ ಇಲ್ಲ ಅಂತ ಹೇಳಿದರೆ, ಜನಸಾಮಾನ್ಯದ ನಾವು ಒಪ್ಕೊಳ್ತೀವ? ನಮ್ಮನೇಲಿ ಮಕ್ಕಳಿಗೆ ಬಿಟ್ಟಿ ಹಣ ಕೊಡ್ತೀವ ನಾವು? ಸೊ ಇದು ಇದು ಅವರು ಅರ್ಥ ಮಾಡ್ಕೊಳ್ಬೇಕಾದ ಸಂಗತಿ. ನೀವು ದಲಿತರ ಬಗ್ಗೆ ಉಲ್ಲೇಖ ಮಾಡಿದ್ರಿ, ದಲಿತ ಶಾಸಕರ ಬಗ್ಗೆ ಉಲ್ಲೇಖ ಮಾಡಿದ್ರಿ, ನಾನು ಹೇಳ್ತೀನಿ ಇಡೀ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಅರಾಜಕತೆ ಅಂತ ಹೇಳಿದರೆ ಕೆಲಸ ಏನಪ್ಪ ಚುನಾಯಿತ ಸರ್ಕಾರಗಳಿಗೆ? ಪ್ರಾಮಾಣಿಕವಾಗಿ ತೆರಿಗೆ ಸಂಗ್ರಹ ಮಾಡುವಂಥದ್ದು, ಆ ತೆರಿಗೆ ಸಂಗ್ರಹವನ್ನು ಅತ್ಯಂತ ಪ್ರಾಮಾಣಿಕವಾಗಿ ವಿನಿಯೋಗ ಮಾಡುವ ಇಷ್ಟ ನ್ಯಾಯವೇ ಅಂತ ಹೇಳಿದರೆ ಇದು ಎರಡೂ ಆಗ್ತಾ ಇಲ್ಲ ಹೇಳುದು ನಾವು. ಕೆಲವೊಂದು ಕಡೆ BJP ನಾಯಕರುಗಳಿಗೆ ಏನು ಸಂವಿಧಾನದ ಮೇಲೆ ಭರವಸೆ ಇಲ್ಲ, ಹಾಗೆಯೇ ಸಮಾನತೆಯ ಮೇಲೆ ನಂಬಿಕೆ ಇಲ್ಲ. ಸೊ ಈ ಒಂದು ಆಧಾರದ ಮೇಲೆ ಏನು ಹಿಂದುಳಿದ ಪರವಾದಂಥ CM ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಬೇಕು ಅನ್ನುವಂಥ ಹುನ್ನಾರ ನಡೀತಾ ಇದೆ ಅನ್ನುವಂಥದ್ದು ಕೂಡ ಇನ್ನೊಂದು ಆರೋಪ. ನಮ್ಮ ಪಕ್ಷದಲ್ಲಿ ಒಂದು ಪಂಚನಿಷ್ಠೆ ಅಂತ ಇದೆ. ಅದರಲ್ಲಿ ಒಂದು ಏನು ಅಂತ ಹೇಳಿದರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಮತ್ತು ಸಂವಿಧಾನದಲ್ಲಿ ನಿಷ್ಠೆ. ಇದು ನಮ್ಮದು ಪ್ರಾಮಾಣಿಕವಾದ ನಂಬಿಕೆ. ಕಳೆದ 10 ವರ್ಷಗಳಿಂದ ಕೇಂದ್ರದಲ್ಲಿ ಸನ್ಮಾನ್ಯ ಮೋದಿಯವರ ಸರ್ಕಾರ ನಡೀತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದ್ದದ್ರಿಂದನೇ ಅತ್ಯಂತ ಕೆಟ್ಟದಾಗಿರುವಂಥ ಕೆಲವು ರಾಜ್ಯಗಳಲ್ಲಿ ನಡೆದ ಘಟನೆಗಳನ್ನು ಅವಲೋಕನ ಮಾಡಿದ್ರು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗೌರವಿಸಿ ಒಂದೇ ಒಂದು ಸರಕಾರವನ್ನು ವಜಾಗೊಳಿಸಿದಂಥ ಒಂದು ಉದಾಹರಣೆ ಇಲ್ಲ. ಕಾಂಗ್ರೆಸ್ಗೆ ಲೆಕ್ಕ ಹಾಕ್ಲಿಕ್ಕೆ ಹೇಳಿ, ಯಾವ್ಯಾವ ಪ್ರಧಾನಮಂತ್ರಿಗಳಿದ್ದಾಗ ಎಷ್ಟೆಷ್ಟು ಬಾರಿ ಸರ್ಕಾರಗಳನ್ನು ಚೀಟ್ ಕೊಟ್ಟು ಕಳಿಸಿ ವಜಾ ಮಾಡಿದ್ದು ಗೊತ್ತಿದೆಯಲ್ಲ ನಿಮ್ಮ ಕರ್ನಾಟಕದಲ್ಲೇ ನಡೆದಿದೆ. ಇವರು ನಮಗೆ ಪ್ರಜಾಪ್ರಭುತ್ವ ಪಾಠ ಹೇಳುವಂಥದ್ದ? ಈಗ ಮೊನ್ನೆ ಚುನಾವಣೆಗಿಂತ ಮುಂಚೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ EVM ಬಗ್ಗೆ ಮಾತಾಡಿದ್ರು, ಸಂವಿಧಾನದ ಬಗ್ಗೆ ಮಾತಾಡಿದ್ರು. ತುಂಬ ವ್ಯವಸ್ಥಿತವಾಗಿ ಚುನಾವಣೆ ನಡೆದು ನಾವು ಚುನಾವಣೆ ಬಂದ ಫಲಿತಾಂಶ ಒಪ್ಕೊಂಡಿದ್ದೇವೆ ಇಲ್ವಾ? ಪ್ರಜಾಪ್ರಭುತ್ವ ವ್ಯವಸ್ಥೆ ನಂಬಿಕೆ ಇಲ್ಲದೆ ಇದ್ದರೆ ನಾವು ಬೇರೇನೋ ಮಾಡಿದರೆ 240 seats ಜಾಸ್ತಿ ಬರಬೇಕಿತ್ತು ನಮಗೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಾಮಾಣಿಕವಾದ ನಂಬಿಕೆ ಇದ್ದರೆ, ಸಂವಿಧಾನದಲ್ಲಿ ಪ್ರಾಮಾಣಿಕವಾದ ನಿಷ್ಠೆ ಇದ್ದರೆ ಅದು ಕೇವಲ ಭಾರತೀಯ ಜನತಾ ಪಾರ್ಟಿಗೆ. ಸಂವಿಧಾನದಲ್ಲಿ ನಿಷ್ಠೆ ಇದ್ದವರು ಎಮರ್ಜೆನ್ಸಿ ಯಾಕೆ ತೊಗೊಂಡು ಬಂದರು? ಈ ಪ್ರಶ್ನೆ ಅವ್ರಿಗೆ ಕೇಳಬೇಕು ನೀವು. ನಾವು ಆ ಥರದ ಯಾವ ಸಂಗತಿಗಳನ್ನು ಮಾಡಿಲ್ಲ. ಓಕೆ ಸರ್, ಫೈನ್. ಇನ್ನು ತಾವೇನು ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಸೊ ಈ ಪಾದಯಾತ್ರೆಯ ಮುಖ್ಯ ಉದ್ದೇಶ ಏನು? CM ಸಿದ್ದರಾಮಯ್ಯನವರ ರಾಜೀನಾಮೆ ಇರ್ಬೋದು ಅಥವಾ ಸರ್ಕಾರಕ್ಕೆ ಬಿಸಿ ಮುಟ್ಟುವ ಪ್ರಯತ್ನ ಇರ್ಬೋದು, ಕೆಲವೊಂದು ಕಡೆ CM ಸಿದ್ದರಾಮಯ್ಯನವರು ರಾಜೀನಾಮೆ ನೀಡ್ತಾರೆ ನಿಮ್ಮ ಪಾದಯಾತ್ರೆಯ ಮೂಲಕ ಅಂತ ಅನ್ಸುತ್ತಾ ತಮಗೆ? ಗಣೇಶ್ ಕಾರಣಿ, ಪ್ರತಾಪ್ ಸಿಂಹ ನಾಯಕ್, ಸಿದ್ದರಾಮಯ್ಯ ಅವರು ಇನ್ಸಿಗ್ನಿಫಿಕೆಂಟ್. ನಾವು ದೇಶದ ಅಥವಾ ರಾಜ್ಯದ ಜನತೆಗೆ ನ್ಯಾಯ ಒದಗಿಸಿಕ್ ಹೋಗ್ತಾ ಇದ್ದೀವಿ. ಕಳೆದ 1.5 ವರ್ಷದಲ್ಲಿ ಇದೇ ರಾಜ್ಯವನ್ನ ಲೂಟಿ ಮಾಡಿದ್ದಾರೆ. ಯಾವುದು ಪ್ರಾಮಾಣಿಕವಾಗಿ ದಲಿತರಿಗೆ, ವಂಚಿತರಿಗೆ, ನಮ್ಮ ಗುಡ್ಡಗಾಡು ಜನಾಂಗದವರಿಗೆ, OBC ಸಿಗಬೇಕಿತ್ತು ಆ ಹಣ ತಿಂತೆಗಿದ್ದಾರೆ. ಇವತ್ತು ಈ ಹೋರಾಟ ಇರುವಂತದ್ದು ಸಿದ್ದರಾಮಯ್ಯನ ಕುರ್ಚಿ ನಿಲ್ಲಿಸಕ್ಕಲ್ಲ,
ಜನತೆಗೆ ನ್ಯಾಯ ಒದಗಿಸೋದಕ್ಕಾಗಿ. ಸಿದ್ದರಾಮಯ್ಯ ಅವರು ಪರ್ಮನೆಂಟ್ ಹಾಗಿದ್ರೆ ತಾವು ಸಿದ್ದರಾಮಯ್ಯನವರ ಏನು ರಾಜೀನಾಮೆಯನ್ನ ಅಪೇಕ್ಷೆ ಪಡ್ತಿಲ್ವಾ? ಕೊಡ್ಲೇಬೇಕು. ಈ ದೇಶದ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿದ್ದಾರೆ, ಇನ್ನು ನ್ಯಾಯ ಒದಗಿಸ್ಬೇಕಂದ್ರೆ ಅವರು ಅನಿವಾರ್ಯವಾಗಿ ರಾಜೀನಾಮೆ ಕೊಡ್ಲೇಬೇಕು, ಈ ಸರ್ಕಾರ ಬೀಳ್ಲೇಬೇಕು. ಇವತ್ತು ನಾಳೆ ನಾಡ್ದು ಕಾದು ನೋಡಿ ಅಷ್ಟೇ. ಪತನ ಆಗುತ್ತೆ ಹಾಗಿದ್ರೆ ರಾಜ್ಯ ಸರ್ಕಾರ? ಎಸ್. ಎಷ್ಟು ಟೈಮ್ ಅಲ್ಲಿ ಆಗ್ಬೋದು ಸರ್? ಸಿಗ್ತದೆ ನಮ್ಗೆ ಮಂಡ್ಯದೊಳಗೆ ಸಿ ಸುದ್ದಿ ಸಿಗುತ್ತೆ. ಓಕೆ ಫೈನ್ ಸರ್. ಇಷ್ಟೆಲ್ಲ ಏನು ಅಷ್ಟೆಲ್ಲ ದೂರದಿಂದ ಬಂದು ಕರಾವಳಿ ಭಾಗದಿಂದ ಈ ಒಂದು ಪಾದಯಾತ್ರೆ ಮಾಡ್ತಾ ಇದ್ದೀರಾ. ಸೊ ಪಾದಯಾತ್ರೆಯ ಮುಖ್ಯ ಉದ್ದೇಶ ಏನಂತಾನು ಹೇಳಿದ್ರಿ ತಾವು. ಸೊ ಫೈನಲಿ ಇದೇನು ಒಂದು ಪ್ರಜಾಪ್ರಭುತ್ವದ ಹೋರಾಟ ಮತ್ತೊಂದು ಅಂತ ಹೇಳಿದ್ರಿ. ರಾಜಕಾರಣದಲ್ಲಿ ಸರ್ ಇದೆಲ್ಲ ಸಿದ್ಧಾಂತಗಳನ್ನ ಏನು ಫಾಲೋ ಮಾಡ್ತಾರೆ, ಇದೆಲ್ಲ ಸಿದ್ಧಾಂತಕ್ಕೆ ಬೆಲೆ ಕೊಡ್ತಾರೆ ಅಂತ ಅನ್ಸುತ್ತಾ ತಮ್ಗೆ? ನೀವು 78 ವರ್ಷಗಳ ಈ ದೇಶದ ರಾಜಕೀಯ ಇತಿಹಾಸವನ್ನು ನೋಡಿದ್ರೆ ಮತ್ತು ನಮ್ಮ ದೇಶದ ಲಾಂಛನದಲ್ಲಿ ಏನು ಬರೆದಿದ್ದಾರೆ ಸತ್ಯಮೇವ ಜಯತೆ ಅಂತೇಳಿ, ನಮ್ಮ ಹಿರಿಯರು ಏನು ತಲೆ ಇಲ್ಲದೆ ಅದನ್ನು ಬರೆದಿದ್ದಲ್ಲ. ಅಲ್ಟಿಮೇಟ್ಲಿ ಟ್ರೂತ್ ಪ್ರಿವೇಲ್ಸ್. ಆ ಸತ್ಯ ಪ್ರಿವೇಲ್ ಆಗುವವರೆಗೆ ಒಂದು ಸ್ವಲ್ಪ ಈ ರೀತಿಯ ಒಂದು ನಾಗರಿಕ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ. ನಾವು ಮಾಡ್ತಿರುವಂಥದ್ದು ಆ ಕರ್ತವ್ಯವನ್ನು, ನಮಗೆ ನಮ್ಮ ಈ ಹೆಜ್ಜೆಗಳಲ್ಲಿ ವಿಶ್ವಾಸ ಇದೆ, ಪ್ರತಿಭಟನೆ ಹೆಜ್ಜೆಗಳಲ್ಲಿ ನಮಗೆ ರಾಜ್ಯದ ಜನತೆಯ ಮೇಲೆ ವಿಶ್ವಾಸ ಇದೆ. ನಮಗೆ ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರ ಮಾಡಿದ್ರ ಬಗ್ಗೆ ಇಲ್ಲಷ್ಟು ಸಂದೇಹ ಇಲ್ಲ. ನಮಗೆ ಸಿದ್ದರಾಮಯ್ಯ ಅವರು ಜನಸಾಮಾನ್ಯರಿಗೆ ಅದು ಒಬಿಸಿಗಳಿಗೆ ಮುಡಿಪಾಗಿಟ್ಟ ಹಣವನ್ನು ದುರುಪಯೋಗ ಮಾಡಿದ್ರ ಬಗ್ಗೆ ಇಲ್ಲಷ್ಟು ಸಂದೇಹ ಇಲ್ಲ. ನಮಗೆ ಸಿದ್ದರಾಮಯ್ಯವರ ಕುಟುಂಬದವರ ಸ್ವಾರ್ಥಕ್ಕಾಗಿ ಆ ಮೂಡ ಹಗರಣ ಏನು ನಡೆದಿದೆ, ಆ ಹಗರಣದಲ್ಲಿ ಅವರ ಪಾತ್ರ ಏನಿದೆ ಅದ್ರ ಬಗ್ಗೆ ಇಲ್ಲಷ್ಟು ಸಂದೇಹ ಇಲ್ಲ. ಇವತ್ತು ಜನತೆಗೆ ಈ ಸತ್ಯದ ಅರಿವು ಮಾಡಿ ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡ್ದು ಸತ್ಯಮೇವ ಜಯತೆ ಅನ್ನೋದ್ರಲ್ಲಿ ವಿಶ್ವಾಸ ಇಟ್ಟು ನಮ್ಮ ನಾಗರಿಕ ಕರ್ತವ್ಯವನ್ನು ಮಾಡ್ತಾ ಇದ್ದೀವಿ ನಾವು. ಎಸ್ ಸರ್, ಥ್ಯಾಂಕ್ ಯು. ಸತ್ಯಮೇವ ಜಯತೆ. ಧನ್ಯವಾದ. ಎಸ್ ವೀಕ್ಷಕರೇ, ಇದಿಷ್ಟು ಏನು ನಿವೃತ್ತ ಸೇನಾಧಿಕಾರಿ, ಹಾಗೇನೆ ಏನು ನಿವೃತ್ತ ಸೇನಾಧಿಕಾರಿ ಆದಂತಹ ಗಣೇಶ್ ಕಾರ್ಣಿಕ್, ಹಾಗೇನೆ ಪ್ರತಾಪ್ ಸಿಂಹ ನಾಯಕ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಜಯಲೈಗೌಡ್, ಕರ್ನಾಟಕ ಟಿವಿ.